ಇಬ್ಬರು ಕ್ರೇಜಿಯಾಗಿ ಎಂಜಾಯ್ ಮಾಡಿದ್ವಿ ಈ ಎಕ್ಸ್ಪೀರಿಯನ್ಸ್ನ. ನೆಕ್ಸ್ಟು ಸೆಂಟ್ ಮೇರಿ ಐಲ್ಯಾಂಡ್ಗೆ ಹೋಗೋಣ ಬನ್ನಿ. ಸೊ ಸಿಕ್ತು ಗುರು 400 ರೂಪಾಯಿ ಒಬ್ಬರಿಗೆ, ಇಬ್ಬರಿಗೆ ಸೇರಿ 800 ರೂಪಾಯಿ. ಆಮೇಲೆ ಇನ್ನೊಂದೇನು ಅಡ್ವಾಂಟೇಜು ಅಂದರೆ ಇವಾಗ ಈಗಲೇ ಹೋಗ್ಬೋದು ಅಲ್ಲಿಗೆ ಐಲ್ಯಾಂಡ್ಗೆ. ವಾಪಸ್ ಬರಬೇಕಾದ್ರೆ ಟೈಮಿಂಗ್ಸ್ ಏನಿಲ್ಲ. ವಾಪಸ್ ಬರಬೇಕಾದ್ರೆ ತಿರ್ಗಿ ವಾಪಸ್ ಬೋಟ್ಸ್ಗಳು 4:30 5:30 ಬರ್ತಾ ಇರುತ್ತಂತೆ. ಸೊ ಲಾಸ್ಟ್ ಬೋಟ್ ಬೇಕಾದ್ರೆ ಪಿಕ್ ಮಾಡಿಕೊಂಡು ಸನ್ಸೆಟ್ ನೋಡಿಕೊಂಡು ಪೀಸಾಗಿ ಬರೋಣ ಅಂತ ಆ ಯೋಚನೆಯಲ್ಲಿ ನಾವು ಹೋಗ್ತಾಯಿದ್ದೀವಿ. ಕರೆಕ್ಟು ಎಲ್ಲೋದ್ವಿ ಅಂತ ಎಲ್ಲಿಗೆ ಹೋಗ್ಬೇಕಂತ ಕೇಳೇ ಇಲ್ಲ ಅವ್ರಿಗೆ. ಟಿಕೆಟ್ ಇಸ್ಕೊಂಡು ಸೀದಾ ಬಂದೇ ಬಿಟ್ಟೆ, ಯಾವ ಬೋಟು ಅಂತಲೇ ಕೇಳಿಲ್ಲ. ಸೊ ಇದೇ ನಮ್ಮ ಬೋಟು. ಇವಾಗ ಸೆಂಟ್ ಮೇರಿ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ. ಅವ್ರೆ ಖುಷಿ 6,000. ಇವರು ಲವರ್ ಬಾಯ್ಸ್ ಟೀಮ್ ಅಂತ ಎಲ್ಲರೂ ಎದೆ ಮೇಲೆ ಆರ್ಟ್ ಹಾಕ್ಕೊಂಡಿದ್ದಾರೆ. ಲವರ್ ಬಾಯ್ಸ್ಗೆ ಬಾಯ್. ಸೆಂಟ್ ಮೇರಿ ಐಲ್ಯಾಂಡ್ಗೆ ಕಾಲಿಟ್ವಿ. ಮತ್ತು ಅಲ್ಲಿಂದ ಬರೋದಕ್ಕೆ ಒಂದು 20 ಮಿನಿಟ್ಸ್ ಆಗುತ್ತೆ ಸೆಂಟ್ ಮೇರಿ ಐಲ್ಯಾಂಡ್ಗೆ. ಸೊ ವೆಲ್ಕಮ್ ಟು ಸೆಂಟ್ ಮೇರಿ ಐಲ್ಯಾಂಡ್. ನೀವು ಎಂಟ್ರಿ ಆಗ್ತಾ ಇದ್ದಂಗೆ ಸೆಂಟ್ ಮೇರಿ ಐಲ್ಯಾಂಡ್ಗೆ ಉದ್ದುದ್ದ ಎತ್ತರಕ್ಕೆ ಬೆಳೆದಿರೋ ತೆಂಗಿನ ಮರಗಳು ನಿಮ್ಮನ್ನ ವೆಲ್ಕಮ್ ಮಾಡುತ್ತೆ. ಒಳಗೋಗಿ ನೋಡೋಣ ಹೆಂಗಿರುತ್ತೆ ಬನ್ನಿ. ಸರಿ, ಪ್ಲೀಸ್ ಫಾಲೋ ಮಾಡಿ ಇದನ್ನೆಲ್ಲ. 1498 ವಾಸ್ಕೋ ಡ ಗಾಮ ಪೋರ್ಚುಗಲ್ಲಿಂದ ಇಂಡಿಯಾಗೆ ಬರಬೇಕಾದ್ರೆ ಅವ್ನು ಫಸ್ಟ್ ಲ್ಯಾಂಡ್ ಆಗಿದ್ದ ಐಲ್ಯಾಂಡೇ ಸೆಂಟ್ ಮೇರಿ ಐಲ್ಯಾಂಡ್. ಸೆಂಟ್ ಮೇರಿ ಐಲ್ಯಾಂಡ್ನ ಸೆಂಟ್ ಮೇರಿ ಐಲ್ಯಾಂಡ್ ಅಂತ ಯಾಕೆ ಕರೀತಾರೆ ಅಂದರೆ, ವಾಸ್ಕೋ ಡ ಗಾಮ ಇಲ್ಲಿ ಬಂದು ರೀಚ್ ಆದಮೇಲೆ ಅವ್ರ ತಾಯಿಗೆ ಈ ಜಾಗದ ಹೆಸರಿನಲ್ಲಿ ಗಿಫ್ಟ್ ಮಾಡ್ತಾರೆ. ಸೊ ವಾಸ್ಕೋ ಡ ಗಾಮ ಅವರ ತಾಯಿಯ ಹೆಸರು ಮೇರಿ ಅಂತ. ಆವಾಗಿಂದ ಈ ಐಲ್ಯಾಂಡ್ ಸೆಂಟ್ ಮೇರಿ ಐಲ್ಯಾಂಡ್ ಅಂತ ಫೇಮಸ್ ಆಗಿದೆ. ಜನಗಳಿಗೆ ಒಂದು ದೊಡ್ಡ ಹಾಟ್ಸ್ಪಾಟೇ ಆಗಿದೆ. ಸಮುದ್ರದ ದಡದ ಹತ್ರ ಸಿಗೋ ಈ ಸೀ ಶೆಲ್ಸು ಮತ್ತು ಶಂಖಗಳು, ಮತ್ತು ಅದ್ರ ಜೊತೆಗೆ ಇಲ್ಲಿನ ರಾಕ್ ಫಾರ್ಮೇಷನ್ನೇ ಡಿಫ್ರೆಂಟ್ ಆಗಿದೆ ಆ್ಯಕ್ಚುಲಿ. ನೋಡಿ ಇಲ್ಲೆಲ್ಲ ಬಂದರೆ ಹೆಂಗಿದೆ, ಸಮುದ್ರದ ತೀರದ ಹತ್ರ ನೈಸ್ ಮಣ್ಣು. ಆ ಕಡೆಗೆ ಹೋದರೆ ಬರೀ ಸೀ ಶೆಲ್ಸು ಮತ್ತು ಶಂಖಗಳೇ ಇದ್ದಾವೆ. ಅದೊಂಥರ ನೋಡೋಕ್ಕೆ ಸಖತ್ತಾಯ್ತಲ್ಲ. ಈಗ ಫೆರ್ರಿನ ಹತ್ತೋ ಟೈಮ್ ಬಂತು. ಸೆಂಟ್ ಮೇರಿ ಐಲ್ಯಾಂಡ್ಗೆ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು. ಹಲೋ ವಾಟ್ಸಪ್ ವ್ಯೂಯರ್ಸ್, ವೆರಿ ಗುಡ್ ಮಾರ್ನಿಂಗ್. ವೆಲ್ಕಮ್ ಟು ಅವರ್ ಚಾನಲ್ 1714. ಎಲ್ಲರಿಗೂ ಸ್ವಾಗತ ಹೇಳ್ತೀವಿ ನಮ್ಮ ಚಾನಲ್ಗೆ. ಸೊ ಇವತ್ತು ನಮ್ಮ 4th ಡೇ ಈ ಟ್ರಿಪ್ನಲ್ಲಿ. ನೆನ್ನೆ ಮಲ್ಪೆ ಬೀಚಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಮಾಡಿಕೊಂಡು ಮತ್ತು ಕೋಡಿಬೆಂಗ್ರೆ ಬೀಚ್ಗೆ ಹೋಗ್ಬಿಟ್ಟು ಸನ್ಸೆಟ್ ವ್ಯೂನ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದು ರೆಸ್ಟ್ ಮಾಡಿಬಿಟ್ವಿ. ಅಲ್ಲೂ ಸ್ವಲ್ಪ ಬೀಚ್ ವ್ಯೂ ರೆಸಾರ್ಟ್ಸ್, ಬೀಚ್ ವ್ಯೂ ಸ್ಟೇಸ್ ಎಲ್ಲ ನೋಡಿದ್ವಿ. ಈ ಸೀಸನ್ ಅಂತ ಸಿಕ್ಕಾಪಟ್ಟೆ ಹೇಳ್ತಾ ಇದ್ದಾರೆ ರೇಟು. 5,000 6,000 ರೂಪಾಯಿ ಹೇಳ್ತಾ ಇದ್ದಾರೆ ಬರೀ 12 hours. ಸೊ ಅದಾದಮೇಲೆ ಸರಿ ಅಂದ್ಬಿಟ್ಟು ತಿರ್ಗಾ ವಾಪಸ್ ಮಲ್ಪೆಗೆ ಬಂದು ಸ್ಟೇ ಮಾಡಿದ್ವಿ. ಮಲ್ಪೆಯಿಂದ ಇವತ್ತು ಬೆಳಗ್ಗೆ ಎದ್ದು ಫಸ್ಟ್ ನಾವು ಬಂದಿದ್ದು ಕೆಮ್ಮಣ್ಣು ಹ್ಯಾಂಗಿಂಗ್ ಬ್ರಿಡ್ಜ್ಗೆ.
ಬಟ್ ಅನ್ಫಾರ್ಚುನೇಟ್ಲಿ ಬ್ಯಾಡ್ ಲಕ್, ಇಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಗುಜರಾತಲ್ಲಿ ಒಂದು ಡಿಸಾಸ್ಟರ್ ಆಯಿತು, ಒಂದು ಬ್ರಿಡ್ಜ್ ಮುರಿದೋಗಿದೆ. ಸೊ ಅದಕ್ಕೋಸ್ಕರ ಈ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಇದನ್ನು ಕ್ಲೋಸ್ ಮಾಡಿದ್ದಾರೆ, ಹ್ಯಾಂಗಿಂಗ್ ಬ್ರಿಡ್ಜಸ್ ಯಾವುದಿದೆಯೋ. ಸೊ ಅದು ಬಿಟ್ಟರೆ ಇಲ್ಲಿ ಆ್ಯಕ್ಟಿವಿಟೀಸ್ ಇದೆ. ಕೆಮ್ಮಣ್ಣು ಹ್ಯಾಂಗಿಂಗ್ ಬ್ರಿಡ್ಜ್ನಲ್ಲಿ ಕಯಾಕಿಂಗು ಮತ್ತು ಬೋಟ್ ರೈಡ್ ಎಲ್ಲ ಇದೆ. ಸೊ ಹೋಗ್ತಾ ಇದ್ದೀವಿ ಈಗ ಕೆಮ್ಮಣ್ಣು ಹ್ಯಾಂಗಿಂಗ್ ಬ್ರಿಡ್ಜ್ಗೆ. ನೋಡೋಣ ಕಯಾಕಿಂಗಿಗೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ಕೇಳಿ ನೋಡೋಣ ಬನ್ನಿ. ಸೊ ಅದೇನು ನೋಡ್ತಾ ಇದ್ದೀರಾ, ಅದೇ ಕೆಮ್ಮಣ್ಣು ಹ್ಯಾಂಗಿಂಗ್ ಬ್ರಿಡ್ಜು. ಸದ್ಯಕ್ಕೆ ಅದನ್ನು ಸೀಲ್ ಮಾಡಿಬಿಟ್ಟಿದ್ದಾರೆ, ಯಾರು ಹೋಗ್ಬಾರ್ದು ಅಂತ. ಇವಾಗ ವಿ ಆರ್ ಆನ್ ದ ವೇ ಟು ಕುಂದಾಪುರ ಹೈವೇನಲ್ಲಿದ್ದೀವಿ. ಸೊ ಕುಂದಾಪುರಕ್ಕೆ ಹೋಗ್ಬಿಟ್ಟು ಅಲ್ಲಿ ಕಮಲಶಿಲೆ ಅಂತ ಒಂದು ದೇವಸ್ಥಾನ ಇದೆ, ಅದು ಓಪನ್ ಇದ್ದರೆ ಅಲ್ಲಿಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀವಿ. ಅದು ನೋಡಿಕೊಂಡು ನೆಕ್ಸ್ಟ್ ಮರವಂತೆ ಬೀಚ್ಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಆನ್ ದ ವೇ ಅಲ್ಲ. ಸೊ ಅದಕ್ಕೋಸ್ಕರ ಸೊ ದಿಸ್ ಈಸ್ ದ ಹೈವೇ ಆಫ್ ಕುಂದಾಪುರ. ಸೊ ಸೊ ನಮಗೆ ಇವತ್ತು ನಾಳೆಗೆ ಬೇಕಾಗಿರೋ ಅಂಥ ದುಡ್ಡಿದು. ಆನ್ ದ ವೇ ಹೈವೇನಲ್ಲಿ ಬರ್ತಾ ಇದೊಂದು ಹೋಟೆಲ್ ಸಿಕ್ತು. ಸೊ ಹೋಗಿ ಇವಾಗ ತಿಂಡಿ ಮಾಡುವ. ಸೊ ಮ್ಯಾಂಗ್ಳೂರು ಸುತ್ತಮುತ್ತ, ಉಡುಪಿ ಸುತ್ತಮುತ್ತ ಬಂದಾಗ ಈ ಮ್ಯಾಂಗ್ಳೂರು ಬನ್ಸ್ನ ಟೇಸ್ಟ್ ಮಾಡಿದ್ರೆ ಹೋಗ್ಬೇಡಿ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ಯಾಕಂದರೆ ಅವರು ಈ ಮ್ಯಾಂಗ್ಳೂರು ಬನ್ಸ್ ಮಾಡೋದಕ್ಕೆ ಫೇಮಸ್ ಇದ್ದಾರೆ. ಸೊ ಅದಕ್ಕೋಸ್ಕರನೇ ಇದನ್ನು ಮ್ಯಾಂಗ್ಳೂರು ಬನ್ಸ್ ಅಂತಲೇ ಕರೀತಾರೆ. ಸೊ ಬನ್ನಿ, ಬಂದಾಗ ಈ ಕಡೆಗೆ ಒಂದ್ಸರಿ ಟೇಸ್ಟ್ ಮಾಡಿ.